ನಾವು ಹೇಗೆ ಸ್ಮಾರ್ಟ್ ಆಗಿರುವಂಥದ್ದು ಅಂತಂದರೆ, ನನ್ನ ಐದು ಸೂಕ್ತವನ್ನು SMART ಅನ್ನು ಹೇಳಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಸ್ಮಾರ್ಟಿನ ಎಸ್ ಯಾವುದು ಹೇಳುತ್ತೆ ಅಂತಂದರೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್. ಇವತ್ತು ಇಡೀ ಜಾಗತಿಕ ವಲಯಗಳಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಯವರ ಒಂದು ಆದರ್ಶವಾದಂತಹ ಒಂದು ಪ್ರಯತ್ನಕ್ಕೆ ಅನುಗುಣವಾಗಿ 2014 ನಮ್ಮ ಯೋಗವನ್ನು ನಾವು ಭಾರತ ಅಲ್ಲ ಇಡೀ ವಿಶ್ವದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನದ ಆಚರಣೆಯನ್ನಾಗಿ ಮಾಡ್ತಾ ಇದ್ದೀವಿ. 218 ರಾಷ್ಟ್ರ ನಮ್ಮ ಭಾರತದ ಭವ್ಯ ಪರಂಪರೆಯ ಒಂದು ಯೋಗ ಶಾಸ್ತ್ರಕ್ಕೆ ಒಂದು ಅದ್ಭುತವಾದಂತಹ ಒಂದು ಒಪ್ಪಿಗೆ ಕೊಡ್ತು ಅಂತಂದರೆ ಭಾರತದ ಗೌರವಾನ್ವಿತ ಪ್ರಧಾನಮಂತ್ರಿಯವರ ಒಂದು ಪ್ರಯತ್ನ ಶ್ರಮಕ್ಕೆ ಯಾವತ್ತೂ ಕೂಡ ವಿಶೇಷವಾದಂತಹ ಒಂದು ವಂದನೆಯನ್ನು ಅರ್ಪಿಸಬೇಕಾಗುತ್ತೆ. ಯಾಕೆ ಅಂತಂದರೆ ಸ್ಟ್ರೆಸ್ ಮ್ಯಾನೇಜ್ಮೆಂಟಿಗೆ ನಾವು ಒತ್ತಡ ಇಲ್ಲದೆ ಇವತ್ತು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಒತ್ತಡವನ್ನು ಜೀರೋ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒತ್ತಡವನ್ನು ನಿಯಂತ್ರಿಸಿ, ಒತ್ತಡವನ್ನು ನಿರ್ವಹಿಸಿ, ಒತ್ತಡವನ್ನು ಸಂಪೂರ್ಣವಾಗಿ ಅದನ್ನು ಉತ್ತಮದ ಕಡೆ ಅದನ್ನು ತೆಗೆದುಕೊಂಡು ಹೋಗಲಿಕ್ಕೆ ನಮಗೆ 10 ರೀತಿಯಾದಂತಹ ನಮ್ಮ ಸಂಸ್ಕೃತಿ, ಸಂಸ್ಕಾರ, ಜೀವನ ಮೌಲ್ಯಗಳು ನಮ್ಮನ್ನು ವಿಶೇಷವಾದ ರೀತಿಯಲ್ಲಿ ರೂಪಿಸುತ್ತೆ. ಅದಕ್ಕೆ ಇವತ್ತು ಎಲ್ಲ ಶಾಲಾ ಕಾಲೇಜಿನ ಶಿಕ್ಷಣ ಕ್ರಮಗಳಲ್ಲಿ ಯೋಗ ಶಿಕ್ಷಣವನ್ನು ಅದ್ಭುತವಾದಂತಹ ಪ್ರಗತಿಯಲ್ಲಿ ನಾವು ಕೂಡ ಬೇಕಾದಷ್ಟು ಸಂಶೋಧನೆಯನ್ನು ನಮ್ಮ ಯೋಗಬಲದ ಆಸ್ಪತ್ರೆಯಲ್ಲಿ ಮಾಡ್ತಾ ಇದ್ದೀವಿ. ಬಹಳ ಉತ್ತಮವಾದಂತಹ ಒಂದು ರಿಸಲ್ಟ್ಸ್ನ ಅಲ್ಲಿ ಕಾಣ್ತಾ ಇದ್ದೀವಿ. ಸರಳವಾದಂತಹ ವ್ಯಾಯಾಮ, ಸರಳವಾದಂತಹ ಯೋಗದ ಅಭ್ಯಾಸಗಳು, ಪ್ರಾಣಾಯಾಮ, ಪ್ರಾರ್ಥನೆ, ಧ್ಯಾನ, ವಾಯುವಿಹಾರ ಇದೆ, ಇದೆಲ್ಲದೂ ನಮ್ಮ ಒತ್ತಡವನ್ನು ನಿಯಂತ್ರಿಸುತ್ತೆ, ಒತ್ತಡವನ್ನು ನಿರ್ವಹಿಸುತ್ತೆ. ಯೋಗದ ಶಿಕ್ಷಣ ಕ್ರಮದಿಂದ ನಮ್ಮ ಬೌದ್ಧಿಕ ಮಟ್ಟ ಹೆಚ್ಚಾಗುತ್ತೆ, ಏಕಾಗ್ರತೆ ಉತ್ತಮವಾಗುತ್ತೆ, ಓದಿನಲ್ಲಿ ಆಸಕ್ತಿ ಬರುತ್ತೆ, ದೇಹದ ಆರೋಗ್ಯ ಉತ್ತಮ ಆಗುತ್ತೆ, ತೂಕದ ನಿರ್ವಹಣೆ ಆಗುತ್ತೆ, ಮಲಬದ್ಧತೆ ದೂರ ಆಗುತ್ತೆ, ರಾತ್ರಿ ಗುಣಮಟ್ಟದ ನಿದ್ರೆ ಬರುತ್ತೆ. ಎಕ್ಸಾಮ್ ಆನ್ಸೈಟಿ ಅಂತ ನಾವು ಹೇಳ್ತೀವಿ, ಪರ್ಫಾರ್ಮೆನ್ಸ್ ಆನ್ಸೈಟಿ ಅಂತ ಹೇಳ್ತೀವಿ. ಈ ಎಕ್ಸಾಮ್ ಆನ್ಸೈಟಿ, ಎಕ್ಸಾಮ್ ಇರುವ ಸಂದರ್ಭದಲ್ಲಿ ಆನ್ಸೈಟಿಯಿಂದ ಹೊರಬರಲಿಕ್ಕೆ ನಮಗೆ ಸರಳವಾದಂತಹ ಯೋಗದ ಅಭ್ಯಾಸ ಇದು ವಿಶೇಷವಾದ ನಮಗೊಂದು ಸಹಾಯ. ಸೊ ಅದಕ್ಕೆ ಎಸ್, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಮಾಡುವುದರ ಮೂಲಕ ನಾವು ಸ್ಮಾರ್ಟ್ ಆಗ್ತೀವಿ. ಎಂ ಯಾವುದು ಹೇಳ್ತೀನಿ ಅಂತಂದರೆ, ನಾವು ಇವತ್ತಿನ ಸಮಾಜದಲ್ಲಿ ಗುರುತಿಸ್ತಾ ಹೋದರೆ ಎಲ್ಲ ಆನ್ಲೈನ್ಗಳ ಆವಿಷ್ಕಾರ ಜಾಸ್ತಿ ಆಗಿದೆ. ಸ್ವಿಗ್ಗಿ ಬಂದಿದೆ, ಝೊಮ್ಯಾಟೊ ಬಂದಿದೆ, ಬೇರೆ ಬೇರೆ ಆದಂತಹ ಒಂದು ಆಹಾರದ ಒಂದು ಕ್ರಮಗಳು ಇವತ್ತು ಜಾಸ್ತಿ ಆಗಿದೆ. ನಮ್ಮ ಎಲ್ಲ ಬೇರೆ ಬೇರೆ ಮಹಾನಗರ ಪ್ರದೇಶಗಳಿಗೆ ಹೋದರೆ ಅಲ್ಲಿ 2ನೇ ಕ್ಲಾಸ್ 3ನೇ ಕ್ಲಾಸಿನ ವಿದ್ಯಾರ್ಥಿಗಳನ್ನು ನಾನು ಮಾತಾಡಿಸಿದರೆ ಮನೆಯಲ್ಲಿ ಆಹಾರ ಸೇವಿಸುವವರು ಯಾರೂ ಇಲ್ಲ. ಎಲ್ಲ ಆನ್ಲೈನನ್ನು ಆರ್ಡರ್ ಮಾಡ್ತಾರೆ ಅಥವಾ ಎಲ್ಲ ಫಾಸ್ಟ್ ಫುಡ್ಸನ್ನು ತಗೋತಾರೆ. ಅದಕ್ಕೆ ಇವತ್ತು ಒಬೆಸಿಟಿ, ಚೈಲ್ಡ್ಹುಡ್ ಒಬೆಸಿಟಿ ಇವತ್ತು ಜಾಸ್ತಿ ಆಗಿದೆ. 6, 8, 9 ವರ್ಷದಿಂದ ವಿದ್ಯಾರ್ಥಿನಿಯರನ್ನು ತಗೊಂಡ್ರೆ 13, 14, 15, 16ನೇ ವಯಸ್ಸಿನಲ್ಲಿ ಮುಟ್ಟಿನ ಸಮಸ್ಯೆಗಳು ಇವತ್ತು ಚಿತ್ರ ವಿಚಿತ್ರವಾದ ರೀತಿಯಲ್ಲಿ ಇವತ್ತು ಸಮಾಜದಲ್ಲಿ ಎಷ್ಟೋ ವಿದ್ಯಾರ್ಥಿನಿಯರು ಇವತ್ತು ಅದಕ್ಕೆ ಬಲಿ ಬೀಳ್ತಾ ಇದ್ದಾರೆ. ಇದರಲ್ಲಿ ನಮ್ಮ ಆಹಾರದ ಕ್ಷೇತ್ರ ಅತ್ಯಂತ ಮುಖ್ಯ. ಸೊ ಆಹಾರದ ಕ್ಷೇತ್ರದಲ್ಲಿ ಎಂ ಅನ್ನುವಂಥದ್ದು ಮೈಂಡ್ ಫುಲ್ ಈಟಿಂಗ್ ಅಂತ ನಾನು ಹೇಳ್ತೀನಿ. ನಾವೇನು ಸೇವಿಸ್ತೀವಿ, ಏನು ಸೇವಿಸಬಾರದು, ಹೇಗೆ ಸೇವಿಸಬೇಕು, ಎಷ್ಟು ಸೇವಿಸಬೇಕು, ಎಷ್ಟು ಸೇವಿಸಬಾರದು ಅನ್ನುವಂತಹ ಚಿಂತನೆಗೆ ನಾವು ಗಮನವನ್ನು ಕೊಟ್ಟರೆ ನಮ್ಮ ಆರೋಗ್ಯ ಅನ್ನುವಂಥದ್ದು ನಮ್ಮ ಕೈಯಲ್ಲಿರುತ್ತೆ. ಆರೋಗ್ಯದ ಒಂದು ಸಂಪತ್ತನ್ನು ನಾವು ರಕ್ಷಿಸಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸೊ ಅದಕ್ಕೆ ಆಹಾರದ ಸಮತೋಲನ, ಸಮತೂಕ, ಶುಚಿತ್ವ, ರುಚಿಯಾದ ಆಹಾರ. ನಾವು ಯೋಗಬಲದ ಆಸ್ಪತ್ರೆಯಲ್ಲಿ ಮಾತ್ರ ನಾವು ಯಾವುದೇ ಉಪವಾಸವನ್ನು ಹಾಕದೆ ಯಾರಿಗೂ ಕೂಡ ಬರೀ ಜ್ಯೂಸ್ ಕುಡೀರಿ, ಬರೀ ತರಕಾರಿ ತಿನ್ನಿ, ಬರೀ ಒಂದು ಹಣ್ಣನ್ನು ತಗೊಳ್ಳಿ ಅಂತ ಹೇಳಿದೆ. ಹೊಟ್ಟೆ ತುಂಬ ರುಚಿಕರವಾದ ಆಹಾರವನ್ನು ಪ್ರತಿನಿತ್ಯ ಕೊಡ್ತಾ ತೂಕದ ನಿರ್ವಹಣೆ ಆಗುತ್ತೆ, ದೇಹದ ಒಂದು ಆರೋಗ್ಯ ಉತ್ತಮ ಆಗುತ್ತೆ, ದೇಹದ ಒಂದು ಶಕ್ತಿಯು ಕೂಡ ಬಲ ಆಗುತ್ತೆ. ಅದಕ್ಕೆ ಆಹಾರದ ಕ್ರಮಕ್ಕೆ ನಾವು ಗಮನವನ್ನು ಕೊಟ್ಟರೆ ಸ್ಮಾರ್ಟ್ ಆಗಿರಲಿಕ್ಕೆ ಸಾಧ್ಯ. ಎ ಅನ್ನುವಂಥದ್ದು ನಮಗೆ ಎಡಿಕ್ಷನ್ ಕಂಟ್ರೋಲ್ ಅಂತ ಹೇಳುತ್ತೆ. ಇವತ್ತು ಎಡಿಕ್ಷನ್ ಅನ್ನುವಂಥದ್ದು ನಮ್ಗೆ ಗೊತ್ತಿದೆ, ದುಶ್ಚಟ. ನಾವು ದುಶ್ಚಟದಲ್ಲಿ ಕಾಫಿ ಟೀ ಹೆಚ್ಚು ಕುಡಿಯುವಂಥದ್ದು ಒಂದು ದುಶ್ಚಟ ಅಂತ ಹೇಳ್ತೀವಿ. ಎರಡನೆಯದಾಗಿ ಸ್ಮೋಕಿಂಗ್ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇದೆ ಸಮಾಜದಲ್ಲಿ, ಅದು ಒಂದು ದುಶ್ಚಟ. ಮೂರನೆಯದು ಆಲ್ಕೋಹಾಲ್, ಅದು ಒಂದು ದುಶ್ಚಟ. ನಾಲ್ಕನೆಯದು ಇವತ್ತು ಡ್ರಗ್ಸ್, ಮಾದಕ ದ್ರವ್ಯ ಪದಾರ್ಥ ಸೇವನೆ ಹಲವು ರೀತಿಗಳಲ್ಲಿ, ಅದು ಸಮಾಜದಲ್ಲಿ ಜಾಸ್ತಿ ಆಗ್ತಾ ಇದೆ. ಐದನೆಯದು ಯಾವುದು ಇವತ್ತು ದುಶ್ಚಟ ಅಂತಂದರೆ ಸೋಷಿಯಲ್ ಮೀಡಿಯಾ ಎಡಿಕ್ಷನ್ ಅಂತ ನಾವು ಹೇಳ್ತೀವಿ. ಯಾವುದೆಲ್ಲ ಫೇಸ್ಬುಕ್ ಇರಲಿ, ಟ್ವಿಟರ್ ಇರಲಿ, ಅಥವಾ ವಾಟ್ಸಪ್ ಇರಲಿ, ಅಥವಾ ಯಾವುದೆಲ್ಲ ನಮ್ಮ ಇನ್ಸ್ಟಾಗ್ರಾಮ್ ಇರಲಿ, ಅದರ ಒಂದು ಎಡಿಕ್ಷನ್ ಜಾಸ್ತಿ ಆಗ್ತಾ ಇದೆ. ಐದನೆಯದು ಒಂದು ದುಶ್ಚಟ, ಸೆಲ್ಫಿ ಸಿಂಡ್ರೋಮ್ ಅಂತ ಹೇಳ್ತೀವಿ. ಆ ಸೆಲ್ಫಿ ಕಂಡು ಕಂಡಲ್ಲಿ ಸೆಲ್ಫಿಯನ್ನು ತಗೊಳ್ಳುವಂಥದ್ದು, ದುರಂತಕ್ಕೊಳಗಾಗುವಂಥದ್ದು, ಸಾವಿಗೆ ಒಳಗಾಗುವಂಥದ್ದು ವಿದ್ಯಾರ್ಥಿಗಳನ್ನು ನಾವು ಗುರುತಿಸ್ತಾ ಇದ್ದೀವಿ. ಆರನೇದು ಯಾವುದು ಅಂತಂದರೆ ಸಿಟ್ಟಿಂಗ್ ಒಂದು ದೊಡ್ಡ ಒಂದು ದುಶ್ಚಟ, ಕೂತ್ಕೊಂಡೇ ಇರುವಂಥದ್ದು. ಅಲ್ಲಿ ಕೆಲಸ ಇಲ್ಲ, ಕಾರ್ಯ ಇಲ್ಲ, ಜವಾಬ್ದಾರಿ ಇಲ್ಲ, ಯಾವ ಒಂದು ಗುರುತರವಾದ ಹೊಣೆ ಇಲ್ಲ, ವ್ಯಾಯಾಮ ಇಲ್ಲ, ಯಾವುದೂ ಇಲ್ಲ. ನಾನೊಬ್ಬ ಬಳ್ಳಾರಿಯಿಂದ ಬಂದಂತಹ ಒಬ್ಬ ಯುವ ಮಿತ್ರನನ್ನು ನೆನಪು ಮಾಡಿಕೊಳ್ತೀನಿ. ತಂದೆ ತಾಯಿ ದೊಡ್ಡ ಹೋಟೆಲಿಯರ್, ಬೇಕಾದಷ್ಟು ಹೋಟೆಲ್, ಭಾರತದಲ್ಲಿ 10-12 ಹೋಟೆಲ್ಗಳಿವೆ, ಯಾವುದಕ್ಕೂ ಕೊರತೆ ಇಲ್ಲ. ಅವರ ತಾಯಿ ಬಂದು ಹೇಳ್ತಾರೆ, ಸರ್ ನನ್ನ ಮಗನಿಗೆ ಸ್ವಲ್ಪ ಬುದ್ಧಿ ಹೇಳಿ, ಎಷ್ಟು ದೊಡ್ಡವ ಮಗ, 22 ವರ್ಷದ, ಏನು ಬುದ್ಧಿ ಹೇಳೋದಮ್ಮ ಕೇಳಿದರೆ, ಅವನು ನಡೆಯುವುದೇ ಇಲ್ಲ, ಇದು ಹೊಸ ಕಾಯಿಲೆ, ಅವನು ನಡೆಯುವುದೇ ಇಲ್ಲ. ಅವನು ಏನೇನು ಕೊಟ್ಟರು ಮನೆಯಲ್ಲಿ, ಫುಡ್ ತಗೊಂಡ್ರು ಸೋಫಾದ ಮೇಲೆ ಮಲ್ಕೊಂಡೆ ತಿನ್ನೋದು, ಸೋಫಾದ ಮೇಲೆ ಮಲ್ಕೊಂಡೆ ಟಿವಿ ನೋಡೋದು, ಅಲ್ಲೇ ಸೋಫಾದ ಮೇಲೆ ಮಲ್ಕೊಂಡಿರುವಂಥದ್ದು. ಯಾಕೆ? ಬೇಕಾದಷ್ಟು ಮಾಡಿ ಇಟ್ಟಿದ್ದಾರೆ ತಂದೆ ತಾಯಿ. ಆದರೆ ದೇಹ, ಅವನ ತೂಕ ನಮ್ಮ ಯೋಗವನ್ನು ಆಸ್ಪತ್ರೆಗೆ ಬಂದಾಗ ಕೇವಲ 128 kg ಆಗಿತ್ತು ಅಷ್ಟೇ.
ಸ್ತ್ರೀತರ ಹಾಗಾಗಿ ಏನಾಗುತ್ತೆ, ದೇಹಕ್ಕೆ ಶ್ರಮ ಇಲ್ಲ, ದೇಹಕ್ಕೆ ದಂಡನೆ ಇಲ್ಲ, ದೇಹಕ್ಕೆ ಒಂದು ರೀತಿಯಾದಂತಹ ಒಂದು ಜಾಗೃತಿ ಇಲ್ಲ ಅಂತಂದ್ರೆ ಅನಾರೋಗ್ಯದ ವ್ಯವಸ್ಥೆ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಅದಕ್ಕೆ ಎಡಿಕ್ಷನ್ ಕಂಟ್ರೋಲ್, ನಾವು ದುಶ್ಚಟದಿಂದ ದೂರ ಬರೋಣ, ದುಶ್ಚಟವನ್ನ ದೂರ ಇರಿಸೋಣ, ಸಂಪೂರ್ಣ ವ್ಯಕ್ತಿತ್ವ ವಿಕಸನಕ್ಕೆ ಗಮನವನ್ನ ಕೊಡೋಣ ಅಂತ ನಾನು ಹೇಳ್ತೇನೆ. ಸ್ಮಾರ್ಟಿನ ಎ, ಸ್ಮಾರ್ಟಿನ ಆರ್ ಅನ್ನುವಂಥದ್ದು ನಮಗೆ ರೆಗ್ಯುಲರ್ ಫಿಸಿಕಲ್ ಎಕ್ಸಸೈಸ್, ಇದು ಬೇಕೇ ಬೇಕಾಗತ್ತೆ. ನೀವು ಸ್ವಿಮ್ಮಿಂಗ್ ಇರಲಿ ಅಥವಾ ಸೈಕ್ಲಿಂಗ್ ಇರಲಿ ಅಥವಾ ವಾಕಿಂಗ್ ಇರಲಿ ಅಥವಾ ಯೋಗ ಇರಲಿ ಅಥವಾ ಧ್ಯಾನ ಇರಲಿ ಅಥವಾ ಜಾಗಿಂಗ್ ಇರಲಿ, ಯಾವುದೇ ರೀತಿಯಾದಂಥ ಒಂದು ದೈಹಿಕ ಶ್ರಮ ಬೇಕೇ ಬೇಕಾಗತ್ತೆ. ಆ ದೈಹಿಕ ಶ್ರಮ ಇದ್ರೆ ಮಾತ್ರ ನಮ್ಮ ಆರೋಗ್ಯ ಪರಿಪೂರ್ಣವಾಗಿರುತ್ತೆ. ಇವತ್ತು ದೈಹಿಕ ಶ್ರಮ ಕಡಿಮೆ ಆಗ್ತಾ ಇದೆ, ಅದಕ್ಕೆ ನಾವು ಆಹಾರ ನಿಯಂತ್ರಣ ಇಲ್ಲ, ಒತ್ತಡವೂ ಜಾಸ್ತಿ ಆಗ್ತಾ ಇದೆ, ದುಶ್ಚಟವೂ ಜಾಸ್ತಿ ಆಗ್ತಾ ಇದೆ, ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಸಂಸ್ಕಾರ ಸಂಸ್ಕೃತಿ ಜೀವನ ಮೌಲ್ಯ ತೆಗೆದುಕೊಳ್ಳುವಂತಹ ಸ್ಥಿತಿಯಲ್ಲಿ ನಾವು ಯಾರಿಲ್ಲ. ಸೊ ಈ ಒಂದು ಹಿನ್ನೆಲೆಯಲ್ಲಿ ನಾವು ಸ್ಮಾರ್ಟ್ ಆಗಬೇಕಾದ್ರೆ ರೆಗ್ಯುಲರ್ ಫಿಸಿಕಲ್ ಎಕ್ಸಸೈಸ್ ಅನ್ನುವಂಥದ್ದು ಅತ್ಯಂತ ಅತ್ಯಂತ ಅತಿ ಅತಿ ಅವಶ್ಯಕ. ಪ್ರಾಯಶಃ ನಮ್ಮ ವಿವೇಕ ವಿದ್ಯಾಸಂಸ್ಥೆಯಲ್ಲಿ ಇರುವಂತಹ ವಿಶೇಷವಾದಂತಹ ಈ ಒಂದು ಪರಿಸರ ಏನಿದೆ, ಇಷ್ಟು ದೊಡ್ಡದಾದಂತಹ ಒಂದು ಗ್ರೌಂಡ್, ನಾನು ಬೇಕಾದಷ್ಟು ಶಾಲಾ ಕಾಲೇಜಿಗೆ ಹೋಗಿ ಬಂದಿದ್ದೀನಿ ರಾಜ್ಯ ಮತ್ತು ಹೊರ ರಾಜ್ಯದಲ್ಲಿ. ಬೇರೆ ಬೇರೆ ಭಾಗಗಳಲ್ಲಿ ಹೋದಾಗ 7-8 ಮಹಡಿಯ ಬಿಲ್ಡಿಂಗ್ ಇರುತ್ತೆ, ಕೆಳಗಡೆ ಬೇಸ್ಮೆಂಟಲ್ಲಿ ಅವರಿಗೆ ಆಟ ಅಂತ, ಯಾವ ರೀತಿ ಆಟ ನನಗೆ ಗೊತ್ತಿಲ್ಲ. ಆದರೆ ವಿವೇಕ ವಿದ್ಯಾಸಂಸ್ಥೆಯಲ್ಲಿ ಇರುವಂತಹ ಒಂದು ಸುಂದರವಾದಂತಹ ಒಂದು ಹೊರಾಂಗಣ ಏನಿದೆ, ಎಲ್ಲ ರೀತಿಯಾದಂತಹ ಒಂದು ವ್ಯವಸ್ಥೆ, ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯಾದ ವ್ಯವಸ್ಥೆ, ಎಲ್ಲ ಕೋರ್ಟ್ಗಳಿದೆ, ಸುರಕ್ಷಿತವಾಗಿದೆ, ಎಲ್ಲ ವ್ಯವಸ್ಥೆ ಉತ್ತಮವಾಗಿದೆ. ಅದನ್ನು ನೀವು ದಯವಿಟ್ಟು ಉಪಯೋಗಿಸ್ಕೊಳ್ಳಿ, ಅದನ್ನು ಮುಂದುವರಿಸ್ಕೊಂಡು ಹೋಗಿ. ಹೋಗ್ತಾ ಹೋಗ್ತಾ ನಮಗೆ ಚಟುವಟಿಕೆ ಕಡಿಮೆ ಆಗುತ್ತೆ. ಇವತ್ತಿನ ವಿಜ್ಞಾನ ತಂತ್ರಜ್ಞಾನ ಹೊಸ ಹೊಸ ಆವಿಷ್ಕಾರಗಳು ನಮ್ಮನ್ನು ಜಡತ್ವದ ಕಡೆ ತಗೊಂಡು ಹೋಗುತ್ತೆ. ಆದರೆ ನಾವು ಜಡತ್ವದ ಕಡೆ ಹೋಗೋದು ಬೇಡ, ತುಕ್ಕು ಹಿಡಿಯುವುದು ಬೇಡ. ನಾವು ಸವೆದು ಸವೆದಾದರೂ ನಮ್ಮ ಸಾಧನೆಯನ್ನು ತಲುಪುವ ಮಟ್ಟಿನಲ್ಲಿ ನಮ್ಮ ಧೈರ್ಯ ಸ್ಥೈರ್ಯ ಆತ್ಮವಿಶ್ವಾಸದಿಂದ ಮುಂದೋಗೋಣ ಅಂತ ಹೇಳ್ತಾ ಸ್ಮಾರ್ಟಿನ ಕೊನೆಯ ಟೀ ಏನ್ ಹೇಳುತ್ತೆ ಅಂತಂದ್ರೆ, ಕಾಫಿ ಟೀ ಯ ಟೀ ಅಲ್ಲ, ಟೀ ಏನ್ ಹೇಳುತ್ತೆ ಅಂದ್ರೆ ಟೈಮ್ ಮ್ಯಾನೇಜ್ಮೆಂಟ್. ಇದು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿ, ವಿದ್ಯಾರ್ಥಿ ಇರಲಿ, ತಂದೆ ಇರಲಿ, ತಾಯಿ ಇರಲಿ, ಸಾಧಕ ಇರಲಿ, ಗುರು ಇರಲಿ, ಹಿರಿಯರಿರಲಿ, ಯಾರೇ ಒಂದು ಜೀವನದ ಯಾವುದೇ ಒಂದು ಹಿನ್ನೆಲೆಯಲ್ಲಿ ಸಾಧನೆಯನ್ನ ಸಾಧಿಸಬೇಕು ಅಂತಂದ್ರೆ ಆಯಾಯ ಸಮಯದಲ್ಲಿ ಏನ್ ಮಾಡಬೇಕು ತಿಳಿದಿರಬೇಕು, ಏನ್ ಮಾಡಬಾರದು ತಿಳಿದಿರಬೇಕು, ಹೇಗಿರಬೇಕು ತಿಳಿದಿರಬೇಕು, ಹೇಗಿರಬಾರದು ತಿಳಿದಿರಬೇಕಾಗತ್ತೆ. ಸೊ ಈ ಒಂದು ಸಮಯದ ನಿರ್ವಹಣೆಯನ್ನು ಮಾಡುವಂತಹ ಮಹತ್ವ ನಾವು ತಗೊಂಡ್ರೆ, ಹೇಗೆ ಓದ್ಬೇಕು, ಎಷ್ಟು ಓದ್ಬೇಕು, ಯಾವಾಗ ಓದ್ಬೇಕು, ಎಕ್ಸಾಮಿಗೆ ಟೈಮ್ ಟೇಬಲ್ ಬಂದಾಗ ಓದುವಂಥದ್ದಲ್ಲ, ಈಗಿಂದೀಗಲೇ ನಾವು ಪ್ರಯತ್ನವನ್ನು ಮಾಡಿ ನಮ್ಮ ಕೆಲಸ ಕಾರ್ಯಗಳು ಜವಾಬ್ದಾರಿಯನ್ನು ಮಾಡ್ತಾ ಹೇಗೆ ಯಾವ ರೀತಿಯಲ್ಲಿ ನಾವು ಸಮಯವನ್ನು ಪಾಲನೆ ಮಾಡ್ತಾ, ಗುರುಗಳಾದ ಶ್ರೀಧರಾಮದೇವ್ ತಾಳು ಹೇಳಿದರು, ಎಲ್ಲ ನಮ್ಮ ಪ್ರಾಂಶುಪಾಲರು, ನಮ್ಮ ಎಲ್ಲ ಮುಖ್ಯೋಪಾಧ್ಯಾಯರು ಅವರವರ ಒಂದು ಶಿಕ್ಷಣದ ತರಗತಿ ನಡೆಸುವಂತಹ ಜವಾಬ್ದಾರಿಯ ಮಧ್ಯೆ, ಅವರವರ ಮನೆಯ ಜವಾಬ್ದಾರಿ ಮಧ್ಯೆ, ಪ್ರತಿ ತಿಂಗಳಿಗೆ ಒಂದು ಕಾರ್ಯಕ್ರಮ ಅಮೃತ ಮಹೋತ್ಸವ ಆಚರಿಸುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಆದರೂ ಕೂಡ ಅದಕ್ಕೆ ಸಮಯದ ನಿರ್ವಹಣೆಯನ್ನು ಮಾಡಿಕೊಂಡು ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ಯಾವುದಕ್ಕೂ ಕೂಡ ಒಂದು ಆದರ್ಶ ಅಂತ ಹೇಳ್ತಾ, ಈ ಸ್ಮಾರ್ಟಿನ 5 ಗುಣವನ್ನು ನಾವು ಬೆಳಗಿಸ್ಕೊಳ್ಳೋಣ, ನಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋಣ, ತನ್ಮೂಲಕ ಅದು ನಿಜವಾದ ಒಂದು ಸ್ಮಾರ್ಟ್ ಆಗಿ ಆಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಅವಕಾಶವನ್ನು ಕರುಣಿಸಿದ್ದಕ್ಕಾಗಿ ಮುಖ್ಯವಾಗಿ ಸಭಾಧ್ಯಕ್ಷರು ಮತ್ತು ವಿವೇಕ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾಗಿ ಗುರುತರದ ಜವಾಬ್ದಾರಿಯನ್ನು ಹೊತ್ತಂತಹ ಹಿರಿಯರಾದ ಗೌರವಂತ ಶ್ರೀಯುತ ರುಮಾಕರ್ಣಿಗೆ ವಿಶೇಷವಾದಂತಹ ಒಂದು ವಂದನೆಯನ್ನು ನಾನು ಅರ್ಪಿಸ್ತಾ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಎಲ್ಲ ಅತಿಥಿ ಅಭ್ಯಾಗತರಿಗೆ ವಿಶೇಷವಾದ ವಂದನೆಯನ್ನು ಸಲ್ಲಿಸ್ತಾ, ನನ್ನ ಎಲ್ಲ ಗುರುಗಳು, ಸೊ ಮುಖ್ಯವಾಗಿ ಪ್ರಾಂಶುಪಾಲರಿಂದ ಹಿಡಿದ ಎಲ್ಲ ಮುಖ್ಯೋಪಾಧ್ಯಾಯರು, ಎಲ್ಲ ಗುರುಗಳಿಗೆ ಅದ್ಭುತವಾದಂತಹ ಒಂದು ಅವಕಾಶ, ಆ ನೂತನ ತರಗತಿಯ ಉದ್ಘಾಟನೆಯ ಒಂದು ಅವಕಾಶ ಕರುಣಿಸಿದ್ದಕ್ಕಾಗಿ ಇದನ್ನು ನಾನು ನನ್ನ ಪೂಜ್ಯ ತಂದೆಯವರು ಡಾಕ್ಟರ್ ಚಂದ್ರಶೇಖರ ಉಪ್ರವರಿಗೆ ಅರ್ಪಿಸ್ತೇನೆ. ಯಾಕೆಂತಂದ್ರೆ ಅವರಿಂದ ನನ್ನ ಜೀವನ ರೂಪುಗೊಳ್ತು, ಅವರಿಂದ ನನ್ನ ವ್ಯಕ್ತಿತ್ವ ರೂಪುಗೊಳ್ತು, ಅವರಿಂದ ನನ್ನ ಸಾಧನೆ ಅದು ಜಗತ್ತು ಇವತ್ತು ಅರಿತಾ ಇರುವಂತಹ ಒಂದು ಸಂದರ್ಭ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸೊ ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ, ನನ್ನ ಹೆಂಡತಿಯಿಂದ ಹಿಡಿದು ಎಲ್ಲರೂ ಕೂಡ ಇದೇ ವಿವೇಕ ವಿದ್ಯಾಸಂಸ್ಥೆಯಲ್ಲಿ ಓದಿದವರು ಅಂತ ಹೇಳ್ಕೊಳ್ಳಿಕ್ಕೆ ಪುನಃ ನನ್ನ ಸಂತಸವನ್ನು ಪಡ್ತಾ, ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂತಹ ಕರ್ತವ್ಯ ಇದ್ರೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸೇವಾರ್ಥವಾಗಿ ಸದಾ ವಿವೇಕ ವಿದ್ಯಾಸಂಸ್ಥೆಯೊಂದಿಗೆ ನನ್ನ ಒಂದು ಚಿಂತನವನ್ನು ಒಂದುಗೂಡಿಸುವಂತಹ ಒಂದು ಹ್ಯಾಬಿಟ್ ಅನ್ನು, ಹವ್ಯಾಸವನ್ನು ನಾನು ಮಾಡ್ಕೊಳ್ತೇನೆ ಅಂತ ಈ ಒಂದು ವೇದಿಕೆಯಲ್ಲಿ ಪ್ರತಿಜ್ಞೆಯನ್ನು ತಗೊಳ್ತಾ ಈ ಅವಕಾಶಕ್ಕಾಗಿ ವಿಶೇಷವಾದ ವಂದನೆಯನ್ನು ಸಲ್ಲಿಸ್ತಾ ಎಲ್ಲರಿಗೂ ನಮಸ್ಕಾರ.